ವಿಡಿಯೋ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತದೆ ಕಾರಣ ಅದನ್ನ ಒತ್ಕೊಳ್ಳೋಣ. ಲಿಕ್ವಿಡ್ ಕೂಲ್ಡ್ 160cc ಇಂಜಿನ್ ಬರ್ತದೆ, ಜೊತೆಗೆ ಇದು ನಿಮಗೆ SOHC ಇಂಜಿನ್ ಬರ್ತದೆ. ಇವತ್ತಿನ ಹೊಸ ವಿಡಿಯೋ, ಹೊಸ ಬ್ಲಾಗ್, ಹೊಸ ಗಾಡಿ ಯಾವುದು ಅಂತ ನೋಡೋದಾದ್ರೆ WP ಅಪೆಕ್ಸ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಫ್ರಂಟು. ಸೊ ಸಸ್ಪೆನ್ಷನ್ ಚಿಂದು ಹೂವ ತರ ಇದೆ, ಹಿಂದೆ ಹೂವ ತರ ಇದೆ ಸಸ್ಪೆನ್ಷನ್. ಮೋನೋ ಶಾಕ್ ಅಬ್ಸರ್ವ್ ಇದೆ. ಸೀಟ್ ನೋಡೋದಾದ್ರೆ ತುಂಬಾ ಸಾಫ್ಟ್ ಆಗಿದೆ. ಸೊ ರೈಡರ್ ಸೀಟ್ ಇದೆ. ಸೊ ಬ್ಯಾಕ್ ಸೀಟು ಅಷ್ಟೇ ತುಂಬಾ ಸಾಫ್ಟ್ ಆಗಿ ನಿಮಗೆ ಫ್ರಂಟ್ ನಿಮಗೆ 110 ಸೆಕ್ಷನ್ ಟೈರ್ಸ್ ಬರ್ತದೆ, ರೇರ್ ನಿಮಗೆ 140 ಸೆಕ್ಷನ್ ಟೈರ್ಸ್ ಬರ್ತದೆ. 330mm ಡಿಸ್ಕ್ ಬ್ರೇಕ್ ಬರ್ತದೆ ನಿಮಗೆ. 6 ಸ್ಪೀಡ್ ಗೇರ್ ಬಾಕ್ಸ್ ಇರೋದ್ರಿಂದ ಒಳ್ಳೆ ಮಜಾ ಸಿಗುತ್ತೆ. ಅದಾದ್ರೆ ನಿಮಗೆ ಈ ತರ ಫ್ರೇಮ್ ಬರ್ತದೆ ನಿಮಗೆ. ಸೊ ಇದು ಆದ್ರೂ ಈ ಗಾಡಿನ ಓಡಿಸೋದಕ್ಕೆ ಚೆನ್ನಾಗೈತೆ, ಒಂಥರ ಗಾಡಿ ಓಡಿಸೋದಕ್ಕೆ. ಸ್ಪೀಡ್ ಎಷ್ಟಾಗುತ್ತೆ ಅಂತ ಚೆಕ್ ಮಾಡುವ. ನಿಮಗೆ 230mm ಡಿಸ್ಕ್ ಬ್ರೇಕ್ ಬರ್ತದೆ, ಫ್ರಂಟ್ ನಿಮಗೆ 330mm ಡಿಸ್ಕ್ ಬ್ರೇಕ್ ನ ಕೊಡ್ತಾರೆ. ಹಾರನ್ ಕೂಡ ಲೌಡರ್ ಆಗಿದೆ. ಸೀಟ್ ಹೈಟ್ ಬಂದು ನಿಮಗೆ ಅರೌಂಡ್ 815mm ಸೀಟ್ ಹೈಟ್ ಬರೋದ್ರಿಂದ ಈಸಿಯಾಗಿ ಒಂದು 5.5 ಇರೋರೆಲ್ಲ ಈಸಿಯಾಗಿ ರೈಡ್ ಮಾಡ್ಬೋದು. ಅದ್ರ ಮೇಲೆ ಇರೋರೆಲ್ಲ ಈಸಿಯಾಗಿ ಫ್ಲಾಟ್ ಫುಟ್ ಕೂಡ ಮಾಡಬಹುದು. ಇಂಡಿಯನ್ ರೋಡ್ಸ್ಗೆ ಕರೆಕ್ಟ್ ಆಗೈತೆ. 175mm ಗ್ರೌಂಡ್ ಕ್ಲಿಯರೆನ್ಸು. ಸೊ ಅದರ ಹಳ್ಳಕ್ಕೆಲ್ಲ ಹೊಡಿತದೆ, ಅವನ ತಲೆನೋವು ಇರೋದಿಲ್ಲ. See the top speed of this bike. ಕಾರ್ನರಿಂಗ್ ಮಾಡ್ಬೋದು, 6 ಕಾರ್ನರಿಂಗ್ ಮಾಡ್ಬೋದು. 120 ಸ್ಟಾಪ್ ಹೋಯ್ತದೆ. ಸೊ ಬ್ರೇಕಿಂಗ್ ನೋಡಿದ್ರೆ ಒಂದು ಟಾಪ್ ಟು ಬಾಟಮ್ ಯಾವ ಥರ ಇದೆ ಅಂತ. ನಿಮಗೆ ಬಯೋನಿಕ್ ಅಲಾಯ್ ರಿಮ್ಸ್ ಬರ್ತದೆ. ಸೊ ಆಸ್ ಇಟ್ ಈಸ್ ನಿಮಗೆ ಇದನ್ನ ಮುಂಚೆ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ಇವರು 250 ಮತ್ತು 390 ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಸೇಮ್ ರಿಮ್ನೇ ನಿಮಗೆ ಇವಾಗ 160ಗೂ ಕೂಡ ಹಾಕಿದ್ದಾರೆ, ಮತ್ತು 200ಗೂ ಕೂಡ 26 ಮಾಡೆಲ್ 200 ಕೂಡ ಅಪ್ಗ್ರೇಡ್ ಮಾಡಿದ್ದಾರೆ. ಸೊ ರೀಸನ್ ಇಷ್ಟೇ. ಸೊ ನಿಮಗೆ ವೆಯ್ಟ್ನ ರಿಡ್ಯೂಸ್ ಮಾಡೋದಕ್ಕೋಸ್ಕರ ಈ ರಿಮ್ಸ್ನ ಯೂಸ್ ಮಾಡಿದ್ದಾರೆ. ನಿಮಗೆ 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ.
1 2 3. ಇಪ್ಪತ್ನಾಲ್ಕು ಎಂಡಿಂಗ್ ಅಲ್ಲಿ ಲಾಂಚ್ ಮಾಡ್ತಾರೆ. ಡೈರೆಕ್ಟ್ ಕಾಂಪಿಟೇಷನ್ ಬಂದು ಇದು ಮೈನು ನಮ್ಮ ಯಮಹಾ MT-15 ಮತ್ತೆ R15 ಎರಡಕ್ಕೂ ಡೈರೆಕ್ಟ್ ಕಾಂಪಿಟೇಟರು ಅಂತೇಳಿ ರಾಜಾರೋಷವಾಗಿ ಬಂದಂತ ವೆಹಿಕಲ್ ಡ್ಯೂಕ್ 160 KTM ಡ್ಯೂಕ್ 160. ಇದರಲ್ಲಿ ನಿಮಗೆ LCD ಡಿಸ್ಪ್ಲೇ ಇದೆ. ಸೊ ವೆಹಿಕಲ್ ಫಸ್ಟ್ ಲಾಂಚ್ ಮಾಡಿದಾಗ ನಿಮಗೆ LCD ಡಿಸ್ಪ್ಲೇನೆ ಕೊಟ್ಟಿದ್ದು. ಜಸ್ಟ್ ಬರೀ 10,000 ಡಿಫ್ರೆನ್ಸ್ ಮಾಡಿ TFT ಡಿಸ್ಪ್ಲೇ ಕೊಟ್ಟಿದ್ದಾರೆ ಇದರಲ್ಲಿ. ಇದರ 160 ಕೂಡ ಇವಾಗ ನಿಮಗೆ ಇದರಲ್ಲಿ TFT ಡಿಸ್ಪ್ಲೇ ಬರ್ತದೆ. ಸೊ ಅದನ್ನು ನಿಮಗೆ ತೋರಿಸ್ತೀನಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ನೋಡ್ಬೋದು. ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಸಿಗುತ್ತೆ, ಮೊಬೈಲ್ ಕನೆಕ್ಟಿವಿಟಿ ಸಿಗುತ್ತೆ ಇದರಲ್ಲಿ. ಸೊ ಮುಂಚೆ ನಿಮಗೆ ಫಸ್ಟು ಇದರಲ್ಲಿ ಲಾಂಚ್ ಮಾಡಿದಾಗ ಇದ್ದಿದ್ದು LCD ಡಿಸ್ಪ್ಲೇ ಕೊಟ್ಟಿದ್ರು. ಸೊ ಆಮೇಲೆ ನಿಮಗೆ 26 ಮಾಡೆಲ್ಗೆ ಏನು ಮಾಡಿದ್ರು ಅಂತ ಹೇಳಿದ್ರೆ TFT ಡಿಸ್ಪ್ಲೇನ ಅಪ್ಗ್ರೇಡ್ ಮಾಡ್ತಾರೆ. TFT ಡಿಸ್ಪ್ಲೇ ಜೊತೆಗೆ ಇಲ್ಲಿ ನಿಮಗೆ C-to-C ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಏನೇನು ಬೇಕು ಅದಷ್ಟು ನಿಮಗೆ ಈ ವೆಹಿಕಲ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ ನಿಮಗೆ ABS ಬರ್ತದೆ. ಸೊ ಇನ್ನ ಮುಂದೆ ಎರಡು ನಿಮಗೆ ABS ಬರ್ತದೆ. ತುಂಬಾನೇ ಪವರ್ಫುಲ್ ಬ್ರೇಕಿಂಗ್ ಅಂತಾನೆ ಹೇಳ್ಬೋದು. ಈ ಸೆಗ್ಮೆಂಟ್ 30mm ಡಿಸ್ಪ್ಲೇ ಕೊಟ್ಟಿದ್ದಾರೆ. ಬೇರೆ ನಿಮಗೆ 230mm ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಆಸ್ ಇಟ್ ಈಸ್ ನಿಮಗೆ KTM ಅಲ್ಲಿ ಗೊತ್ತಿರೋ ಪ್ರಕಾರನೇ. ಸೊ ಇನ್ನೇ ಮುಂದೆ ಎರಡು ನಿಮಗೆ ಸ್ವಿಚೇಬಲ್ ABS ಕೊಟ್ಟಿರ್ತಾರೆ ಆಸ್ ಇಟ್ ಈಸ್. ಸೊ ಹಿಂದ್ಗಡೆನ ಬೇಡ ಅಂತ ಹೇಳಿದ್ರೆ ನೀವು ಕಟ್ ಆಫ್ ಮಾಡ್ಕೊತೀನಿ ಅಂತ ಹೇಳಿದ್ರೆ ನೀವು ಕಟ್ ಆಫ್ ಮಾಡ್ಕೋಬಹುದು ನಿಮಗೆ. ಇನ್ನು ಟ್ಯಾಂಕ್ ಬಂತು ಅಂತ ಹೇಳಿದ್ರೆ ನಿಮಗೆ 10 ಲೀಟರ್ಸ್ ಟ್ಯಾಂಕ್ ಕೆಪಾಸಿಟಿ ಕೊಟ್ಟಿದ್ದಾರೆ. ಒಂದು 35 to 40 ಕೊಡ್ತು ಅಂತ ಹೇಳಿದ್ರೆ ನೀವು ಒಂದು ಸರ್ವಿಸ್ ಇಂಟರ್ವಲ್ ನೋಡೋದಾದ್ರೆ ನಿಮಗೆ ಎವ್ರಿ 8,000 ಕಿಲೋಮೀಟರ್ ಸರ್ವಿಸ್ ಬರ್ತದೆ. 3,000 ರೂಪಾಯಿವರೆಗೂ ನಿಮಗೆ ಪೇಡ್ ಸರ್ವಿಸ್ ಬರ್ತದೆ. ಒಂದು ಒಳ್ಳೆ ವಿಚಾರ. ಏನಕ್ಕೆ ಅಂದ್ರೆ ಪ್ರತಿ 8,000 ಕಿಲೋಮೀಟರ್ ಒಂದ್ಸಲ ಸರ್ವಿಸ್ ಕೊಟ್ಟಿದ್ದಾರೆ. ಏರು ಕೂಡ ನಿಮಗೆ ತುಂಬಾ ಸ್ಮೂತ್ ಆಗಿ ಶಿಫ್ಟ್ ಆಗಿ KTM ಡಿಸೈನ್ ಮಾಡಿರೋ ಕಂಪ್ಲೀಟ್ ಹೊಸ ಇಂಜಿನು. ಸೊ ಇದರಲ್ಲಿ ಆ್ಯಕ್ಚುಲಿ ನಿಮಗೆ ಡ್ಯೂಕ್ 200 ಕೊಟ್ಟಿರೋ ಥರ ಅಲ್ಯೂಮಿನಿಯಂ ಸ್ವಿಂಗ್ ಆರ್ಮ್ ಕೂಡ ಕೊಟ್ಟಿದ್ದಾರೆ ನಿಮಗೆ. ಇದರಲ್ಲಿ 330mm ಡಿಸ್ಪ್ಲೇ ಕೊಟ್ಟಿರೋದ್ರಿಂದ ಒಳ್ಳೆ ನಿಮಗೆ ಬ್ರೇಕಿಂಗ್ ಎಫಿಷಿಯನ್ಸಿನೂ ಕೂಡ ತುಂಬ ಚೆನ್ನಾಗಿದೆ. ಸೊ ನಾನ್ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇರೋದು. ಆಸ್ ಇಟ್ ಇಸ್ ನಿಮಗೆ LED ಹೆಡ್ಲ್ಯಾಂಪ್ಸ್ ಬರ್ತದೆ. ನಿಮಗೆ ನೋಡೋಕ್ಕೆ ಒಂದು ಒಳ್ಳೆ ಸ್ಮಾರ್ಟ್ಫೋನ್ ಥರ ಇದೆ, ಪ್ರೀಮಿಯಂ ಸ್ವಿಚಸ್ ಥರ ಇದೆ. ನೋಡೋದಕ್ಕೆ ಗಾಡಿ ಈ ಥರ ಕಾಣಿಸುತ್ತೆ. ವೈಟ್ ಕಲರು ಜೊತೆಗೆ ನಿಮ್ಗೆ ಅಲ್ಲಿರೋದು ಸಿಲ್ವರ್ ಕಲರ್ ಜೊತೆಗೆ ನಿಮ್ಗೆ ಇದರಲ್ಲಿ ನಿಮಗೆ ಪಾರ್ಕಿಂಗ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ಬ್ರೇಕ್ ಬಂತು ಅಂತ ಹೇಳಿದ್ರೆ ನಿಮಗೆ ಫ್ರಂಟ್ ಮತ್ತೆ ಬ್ಯಾಕ್ ಎರಡೂ ನಿಮಗೆ ವೈಬ್ರೇಟ್ ಬ್ರೇಕ್ಸ್ ಬರ್ತದೆ. ಸೊ ತಿಂಡಿ ವಿಡಿಯೋಸ್ ಬೇಕು, ವೆಹಿಕಲ್ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ.